ತುಳುನಾಡ ಸ್ಪೆಷಲ್ ಚಾನೆಲ್ಗೆ ಸ್ವಾಗತ. ನಾವು ಇವತ್ತು ಈ ಕಟ್ಟಿಗೆಯನ್ನು ಸೀಳಿ, ನಾವು ಅಡಿಗೆಗೆ ಉಪಯೋಗಿಸುವಂಥ ಕಟ್ಟಿಗೆಯನ್ನು ಸೀಳುವಂಥದ್ದು ಮೆಷಿನ್ ಮೂಲಕ. ಇಷ್ಟವರೆಗೆ ಮ್ಯಾನ್ಯಲ್ ಆಗಿ ನಾವು ಅದನ್ನು ಕಟ್ಟಿಗೆಗಳ ತುಂಡುಗಳನ್ನು, ದಿಮ್ಮಿಗಳನ್ನು ಪೀಸ್ ಮಾಡ್ತಾ ಇದ್ವಿ ಅಥವಾ ಸೀಳ್ತಾ ಇದ್ವಿ. ಆದರೆ ಈಗ ಅದಕ್ಕೆ ಒಂದು ಮೆಷಿನ್ ಬಂದಿದೆ. ಆ ಮೆಷಿನಲ್ಲಿ ಯಾವ ರೀತಿ ಅದನ್ನು ಸೀಳ್ಬೋದು ಅಂತ ನಾವು ಒಂದು ತೋರಿಸಿಕೊಡುವಂಥದ್ದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಜೊತೆ ಸರ್, ಬನ್ನಿ ಸರ್. ನಿಮ್ಮ ಹೆಸರೇನು? ಬಿಜು ಅಂತ. ಬಿಜು ಅವರು ನಮ್ಮ ಜೊತೆ ಇದ್ದಾರೆ. ಇವರು ಇದನ್ನು ಸ್ವಂತ ಒಂದು ಕೈಗಾರಿಕೆ ಟೈಪಲ್ಲಿ ಅವರು ಅದನ್ನು ಮಾಡ್ತಾ ಇದ್ದಾರೆ. ಬಿಜುರವರೇ, ಇದು ಈಗ ನೀವು ಎಷ್ಟು ಸಮಯದಿಂದ ಇದನ್ನು ಮಾಡ್ತಾ ಇದ್ದೀರಿ? ಇದು 2 ವರ್ಷ ಮೇಲಾಯಿತು. 2 ವರ್ಷ ಮೇಲಾಯಿತು. ಹೌದು, ಸ್ಟಾರ್ಟ್ ಮಾಡಿ. ಹೌದು. ಈಗ ಒಂದು ಅಂದಾಜು ಪ್ರಕಾರ ನಿಮಗೆ 1 ಗಂಟೆಯಲ್ಲಿ ಎಷ್ಟು ಮರದ ದಿಮ್ಮಿಗಳನ್ನ, ಎಷ್ಟು ತೂಕ ಇರುವಂತದ ಮರದ ದಿಮ್ಮಿಗಳನ್ನ ಸೀಳ್ಬಹುದು? ನಮಗೆ ಒಂದು ಅಂದಾಜು 1 ರಿಂದ 1.5 ಗಂಟೆ, 1.5 ಟನ್ ನಾವು 1 ಗಂಟೆಯಲ್ಲಿ ಮಾಡಬಹುದು. ಬಿಜೂರವರು ಹೇಳ್ತಾ ಇದ್ದಾರೆ 1 ಗಂಟೆಯಲ್ಲಿ 1 ರಿಂದ 1.5 ಟನ್ನವರೆಗೆ ಮರದ ದಿಮ್ಮಿಗಳನ್ನ ಸೀಳಿ ಅಥವಾ ಒಡೆದು ಕೊಡಬಹುದು ಅಂತ. ಜನರಿಗೆ ಇದು ಉಪಯೋಗವಾಗುವಂಥದ್ದು. ಯಾಕಂತ ಹೇಳಿದ್ರೆ ಈಗ ಮನುಷ್ಯರಿಂದ ಅದನ್ನು ಪೀಸ್ ಮಾಡಬೇಕಾದ್ರೆ ಅಥವಾ ಸೀಳ್ಬೇಕಾದ್ರೆ ಅಥವಾ ಅದನ್ನು ಒಡೆದು ಕೊಡಬೇಕಾದ್ರೆ ಈಗ 1.5 ಟನ್ನಲ್ಲಿ ಅಂತ ಹೇಳಿದ್ರೆ 1 ರಿಂದ 3 ದಿವಸ ಆದರೂ ಬೇಕಾಗ್ತದೆ. ಈಗ ಅಂತ ದೊಡ್ಡ ಒಳ್ಳೆ ಗಟ್ಟಿ ಇರುವಂಥ ಮರಗಳ ದಿಮ್ಮಿಗಳನ್ನು ಸೀಳುವಂಥದ್ದು ಕಡಿಮೆ. ಈಗ ಒಳ್ಳೆ ಮರಗಳು ಸಿಗುವುದಿಲ್ಲ. ಆದರೂ ನಮ್ಮ ಊರಲ್ಲಿ ಇರುವಂಥ ಮರಗಳನ್ನು ಸೀಳಬೇಕಾದ್ರೆ, ಬೇರು ಅಂಥದ್ದೆಲ್ಲ ಸೀಳಬೇಕಾದ್ರೆ ತುಂಬ ಕಷ್ಟ ಆಗ್ತದೆ. ಮನುಷ್ಯನ ಆರೋಗ್ಯ ಸಹ ಕ್ಷೀಣಿಸ್ತಾ ಇದೆ ಈಗ, ನಾವು ತಿನ್ನುವಂಥ ಆಹಾರದಿಂದಾಗಿ ಇರ್ಬೋದು. ಆದ್ದರಿಂದ ಇಂಥ ಮೆಷಿನರಿಗಳಿಂದ ತುಂಬ ಅನುಕೂಲ ಆಗ್ತದೆ. ಮತ್ತು ಸಮಯ ಸಹ ನಮಗೆ ವೇಸ್ಟ್ ಆಗುವುದಿಲ್ಲ. ಮಳೆ ಬರುವಂಥ ಸಂದರ್ಭಗಳಲ್ಲಿ ಹಳ್ಳಿಗಳಲ್ಲಿ ಹೆಚ್ಚಾಗಿ ಮರದ ದಿಮ್ಮಿಗಳನ್ನು ಸೀಳಿ ಅಡಿಗೆ ಮಾಡುವಂಥದ್ದು ಇರ್ಬೋದು, ಅಥವಾ ಬಿಸಿ ನೀರನ್ನು ಕಾಯಿಸುವಂಥದ್ದು ಇರ್ಬೋದು. ಇಂಥದಕ್ಕೆಲ್ಲ ಹೆಚ್ಚಾಗಿ ಉಪಯೋಗ ಮಾಡುವಂಥದ್ದು. ಅಥವಾ ಈಗ ರಬ್ಬರ್ ಶೀಟ್ಗಳನ್ನು ಒಣಗಿಸಲಿಕ್ಕೆ ಬೇಕಾದಂಥ ಕಟ್ಟಿಗೆಯನ್ನು ಸಹ ಇದರಿಂದ ನಾವು ಸದುಪಯೋಗವನ್ನು ಪಡೆದುಕೊಳ್ಬೋದು. ನೋಡುವ ಇದನ್ನು ಹೇಗೆ ಸೀಳ್ತಾರೆ, ಇದರ ಪ್ರಯೋಜನ ಏನು ಜನರಿಗೆ, ಅಥವಾ ಇದು ಎಷ್ಟು ಸಮಯದಲ್ಲಿ ಸೀಳ್ಬೋದು, ಗಟ್ಟಿಯಾದ ಮರಗಳನ್ನು ಮುಂತಾದವುಗಳನ್ನು ನಾವು ಇವರ ಮೂಲಕ ಒಂದು ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೇವೆ. ಈಗ 1 ಗಂಟೆಯಲ್ಲಿ 1 ರಿಂದ 1.5 ಟನ್ ಕಟ್ಟಿಗೆಯನ್ನು ಸೀಳ್ಬೋದು ಅಂತ ಹೇಳ್ತಾ ಇದ್ದೀರಿ. ಹೌದು. ಈಗ ನೀವು 1 ಗಂಟೆಗೆ ಒಬ್ಬರಿಂದ ಎಷ್ಟು ದುಡ್ಡನ್ನು ತಗೊಳ್ತೀರಿ? ಅದು ನಾವು ಬಂದ್ಬಿಟ್ಟು 800 ರೂಪಾಯಿ ನಾವು ಚಾರ್ಜ್ ಮಾಡ್ತೀವಿ 1 ಗಂಟೆಗೆ. 800. ನಾವು ಇನ್ನು ದೂರ ಕಡೆ ಹೋಗ್ಬಿಟ್ಟು ಮಾಡ್ಬೇಕು ಅಂತ ಒಂದು 200 ರೂಪಾಯಿ ಗಾಡಿಗೆ ಇದು ಡೀಸೆಲ್ ಹೇಳಿದ್ರೆ, ಲೋಕಲ್ ಆದ್ರೆ ಹತ್ತಿರ ಗಂಟೆಗಲ್ಲ, ಟೋಟಲ್ ಆಗಿ ಒಂದು 200 ರೂಪಾಯಿ ನಾವು ಹೆಚ್ಚುವರಿ ತಗೊಳ್ತೀವಿ ಅಂತ ಹೇಳಿದ್ರೆ, ನೀವು ಈಗ ಗಂಟೆಗೆ 800 ರೂಪಾಯಿ ಚಾರ್ಜ್ ಮಾಡ್ತೀರಿ. ಹೌದು. ಅಂದ್ರೆ 1 ರಿಂದ 1.5 ಟನ್. ಹೌದು. 1 ರಿಂದ 1.5 ಟನ್ ಕಟ್ಟಿಗೆಯನ್ನು ಸೀಳ್ಬಹುದು. ಹೌದು. ಮತ್ತೆ ದೂರ ಇದ್ರೆ ಒಬ್ಬರಿಗೆ 200 ರೂಪಾಯಿ. ಅದು ಗಂಟೆಗಲ್ಲ, ಹೆಚ್ಚುವರಿಯಾಗಿ ಗಾಡಿ ಬರೋದಕ್ಕೆ ಅಂತ ಇಷ್ಟು ದೂರ ಬರೋದು ಅಂತ ಡೀಸೆಲ್ ಚಾರ್ಜ್ ಅಂತ ಒಂದು 200 ರೂಪಾಯಿ ಎಕ್ಸ್ಟ್ರಾ ತಗೊಳ್ತಾರೆ ಅಂತ ಹೇಳ್ತಾ ಇದ್ದಾರೆ. ನೋಡುವ ಬಿಜೂರ್ ಅವರೇ, ನಿಮ್ಮ ಗಾಡಿಯನ್ನು ಸ್ಟಾರ್ಟ್ ಮಾಡಿ ಒಮ್ಮೆ ಹೇಗೆ ಅದನ್ನು ನೀವು ಸೀಳ್ತೀರಿ ಅಂತ ಒಮ್ಮೆ ತೋರಿಸಿ ನಮಗೆ.
ಈಗ ಎಷ್ಟು ಗಟ್ಟಿಯಾದ ಮರದ ದಿಮ್ಮಿಯನ್ನು ಸಹ ಹೊಡಿಬಹುದು ಅಂತ ಹೇಳ್ತಾ ಇದ್ದೀರಿ. ಹೌದು, ಅದಕ್ಕೇನು ಸಮಸ್ಯೆ ಇಲ್ಲ. ಏನು ಸಮಸ್ಯೆ ಈ ಮೆಷಿನ್ ನ ಗ್ಯಾಪಿನ ಒಳಗಡೆ ಹೋಗುವಂತ ಯಾವ್ದು 2 ಇಂಚಿಗೆ ಬಿದ್ರೆ ಸಾಕು, ಗ್ಯಾಪ್ ಹೋಗುವಂತ ಯಾವುದೇ ದಿಮ್ಮಿಗಳನ್ನ ಹೊಡಿಬಹುದು. ಹೌದು. ಈಗ ಈ ಗಾಡಿಗೆ ನೀವು ನಿಮ್ಮ ಮೆಷಿನ್ ಅನ್ನ ಫಿಕ್ಸ್ ಮಾಡಿದ್ದೀರಿ. ಹೌದು. ಈಗ ಗಾಡಿ ಮೆಷಿನ್ ಅನ್ನು ತೆಗೆದು ಗಾಡಿಯನ್ನು ಬೇರೆ ಉಪಯೋಗಿಸಲಿ ಆಗ್ತದ? ಇವಾಗ ಸದ್ಯಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ಗಾಡಿಗೆ ಬೇರೆ ತರ ಮಾಡ್ಬೇಕಾಗುತ್ತೆ ಇವಾಗ. ಈಗ ಅದಕ್ಕೆ ಫಿಕ್ಸ್ ಮಾಡಿರುವುದರಿಂದ ನೀವು ಬೇರೆ ಉಪಯೋಗಕ್ಕೆ ನಿಮ್ಮ ಗಾಡಿಯನ್ನು ಉಪಯೋಗ ಮಾಡುವಂತಿಲ್ಲ. ಈಗ ಈ ಕಟ್ಟಿಗೆಯನ್ನು ಹೊಡೆಯುವುದಕ್ಕೆ ಮಾತ್ರ ನಾವು ಉಪಯೋಗ ಮಾಡಬಹುದು ಅಂತ ಹೇಳ್ತಾ ಇದ್ದೀವಿ. ಆಯ್ತು ಬಿಜೂರ್ ಅವರೇ, ನಿಮ್ಮ ಪ್ರಯತ್ನಕ್ಕೆ ಯಶಸ್ಸಾಗಲಿ ಅಂತ ಹಾರೈಸ್ತಾ ಇದ್ದೇವೆ. ನಮ್ಮ ತುಳುನಾಡ ಸ್ಪೆಷಲ್ ಚಾನೆಲ್ಗೆ ನೀವು ನೀಡಿದಂತ ಎಲ್ಲ ಮಾಹಿತಿಗಾಗಿ ನಿಮಗೆ ಧನ್ಯವಾದಗಳು. ಧನ್ಯವಾದ.